ನಮಸ್ಕಾರ ಗೆಳೆಯರೇ, ಎಲ್ರಿಗೂ ಮಿತ್ರ ಚಾನೆಲ್ಗೆ ಸ್ವಾಗತ. ಮಿತ್ರರೇ, ನಾವಿವತ್ತು ಒಬ್ಬ ಸಾಕ್ಷಾತ್ಕಾರ ಹೊಂದಿದ ಗುರುವಿನ ತಾಕತ್ತೇನು, ಏನಕ್ಕೆ ನಮ್ಮ ಒಂದು ಸಂಸ್ಕೃತಿ ಅಥವಾ ನಮ್ಮ ಪರಂಪರೆಯಲ್ಲಿ ಗುರುವಿಗೆ ಅತ್ಯಂತ ಮಹತ್ವದ ಸ್ಥಾನ ಕೊಟ್ಟಿದೆ, ಎಷ್ಟು ಮಹತ್ವದ ಸ್ಥಾನ ಕೊಟ್ಟಿದೆ ಅಂದ್ರೆ, ಗುರುವೇ ವಿಷ್ಣು, ಗುರುವೇ ಬ್ರಹ್ಮ, ಗುರುವೇ ಮಹೇಶ್ವರ. ಮತ್ತು ಒಬ್ಬ ವ್ಯಕ್ತಿಯ ಮುಂದೆ ಗುರು ಮತ್ತು ಅಟ್ ದ ಸೇಮ್ ಟೈಮ್ ಭಗವಂತ ಪ್ರತ್ಯಕ್ಷ ಆದ್ರೆ ಆತ ಮೊದಲು ಗುರುವಿಗೆ ವಂದಿಸಬೇಕು. ಏನಕ್ಕಪ್ಪ ಅಂತಂದ್ರೆ, ಆ ಭಗವಂತನನ್ನ ತೋರಿಸ್ಕೊಟ್ಟವನೇ ಗುರು ಅಲ್ವಾ? ಮತ್ತು ಹರಮುನಿದರು ಗುರು ಕಾಯುವ ಅಂತ ಒಂದು ವ್ಯಾಖ್ಯಾನನೇ ಇದೆ. ಇದು ಮಿತ್ರರೇ ಗುರುವಿನ ತಾಕತ್ತು. ಮಿತ್ರರೇ, ಈಗ ನಾನು ಹೇಳಿಕೊಟ್ಟಿರುವಂತದ್ದು 18ನೇ ಶತಮಾನದಲ್ಲಿ ಬದುಕಿದ್ದಂತಹ ಒಬ್ಬ ಸಂತನ ಒಂದು ಜೀವನದಲ್ಲಿ ಬರುವಂತಹ ಒಂದು ಸಣ್ಣ ಕತೆ. ಮಿತ್ರರೇ, ಆ ಸಂತನ ಹೆಸರೇ ತ್ರೈಲಿಂಗ ಸ್ವಾಮಿಗಳು ಅಂತ. ಈ ಸ್ವಾಮಿಗಳು 18ನೇ ಶತಮಾನದಲ್ಲಿ ಕಾಶಿಯ ಆಸ್ಪಾಸ್ನಲ್ಲಿ ಉಳ್ಕೋತಾ ಇದ್ರು. ಮತ್ತು ಅವರು ಇರುತ್ತಿದ್ದಂತಹ ಒಂದು ಜೀವನ ಶೈಲಿಯೇ ವಿಚಿತ್ರವಾಗಿರ್ತಿತ್ತು. ಮತ್ತು ಗೆಳೆಯರೇ, ಕೆಲವೊಮ್ಮೆ ಅವರು ಶಿವಲಿಂಗದ ಮೇಲೆ ಕಾಲು ಚಾಚಿ ಮಲಕೋತಾ ಇದ್ರು. ಆದ್ದರಿಂದ ಅವರನ್ನು ನೋಡಿದಂತ ಕೆಲವರು ಏನ್ ಅನ್ಕೊಳ್ಳೋರು ಅಂದ್ರೆ, ಈ ವ್ಯಕ್ತಿಗೆ ಎಷ್ಟು ಸೊಕ್ಕಿರಬೇಕು ಅಥವಾ ಎಷ್ಟು ಗರ್ವ ಇರಬೇಕು, ಲಿಂಗದ ಮೇಲೆ ಕಾಲಾಕಿ ಮನಕೊಂಡಿದ್ದಾನೆ. ಮತ್ತು ಅವರ ಪವಾಡಗಳು ಮತ್ತು ಅವರ ಶಕ್ತಿಯ ಬಗ್ಗೆ ಅನೇಕ ಜನರಿಗೆ ಒಂದು ವಿಷಯಗಳು ಹಬ್ಬಿತ್ತು. ಮತ್ತು ಆ ಸಂತ ಯಾವುದೇ ಕಾರಣಕ್ಕೂ ಮಾತಾಡ್ತಿರಲಿಲ್ಲ, ಯಾವಾಗ್ಲೋ ಒಮ್ಮೆ ಮಾತ್ರ ಮಾತಾಡ್ತಿದ್ರು. ಮಿಕ್ಕ ಸಮಯದಲ್ಲಿ ಅವರು ಮೌನವಾಗಿಯೇ ಇರ್ತಿದ್ರು. ಅವರ ಬಳಿ ಶಿಷ್ಯರು ಹೋಗಿ ಮೌನವಾಗಿಯೇ ಅವರ ಶಿಷ್ಯರ ಒಂದು ಪ್ರಶ್ನೆಗಳಿಗೆ ಉತ್ತರ ಅವರ ಹತ್ರ ದೊರೀತಾ ಇತ್ತು. ಮಿತ್ರರೇ, ಎಲ್ಲಾ ಕಾಲದಲ್ಲೂ ಕೆಲವರು ಇದ್ದೇ ಇರ್ತಾರೆ. ಅವರೇನಪ್ಪ ಅಂತ ಅಂದ್ರೆ, ಈ ದೇವರು, ದಿಂಡ್ರು, ಗುರು, ಹಿರಿಯರು ಇವರೆಲ್ಲರನ್ನು ಕುಚ್ಚೋದ್ಯಗಳೇ ಒಳಪಡಿಸ್ತಾ ಅವ್ರ ಬಗ್ಗೆ ಮಾತಾಡ್ತಾ ಗೇಲಿ ಮಾಡ್ತಾ ಮತ್ತು ಅವರೆಲ್ಲ ಸುಳ್ಳು, ಅವರೆಲ್ಲ ನಾಟಕ ಮಾಡ್ತಾ ಇದಾರೆ ಅನ್ನುವಂತವ್ರು ಆ ಕಾಲದಲ್ಲೂ ಕೂಡ ಇದ್ರು. ಅಂತಹದೇ ಒಬ್ಬ ಯುವಕನ ಕತೆ ಇದು. ಮಿತ್ರರೇ, ಆ ಯುವಕ ಎಲ್ರಿಗೂ ಹೇಳ್ದ, ತ್ರೈಲಿಂಗ ಸ್ವಾಮಿಗಳು ಆ ವ್ಯಕ್ತಿ ಸುಳ್ಳು, ಆ ವ್ಯಕ್ತಿಯಲ್ಲಿ ಯಾವುದೇ ಶಕ್ತಿ ಇಲ್ಲ, ಮತ್ತು ಅವರ ಬಂಡವಾಳ, ನಿಜ ಬಂಡವಾಳನ ತಾನು ಬಯಲ್ ಮಾಡ್ತೀನಿ ಅಂತ ಹೇಳಿ ಒಂದು ಬಕೆಟ್ ತಗೊಂಡು ಆ ಬಕೆಟ್ ಒಳಗೆ ಸುಣ್ಣದ ನೀರನ್ನ ಕಲಸಿ ತ್ರೈಲಿಂಗ ಸ್ವಾಮಿಗಳಿಗೆ, ಸ್ವಾಮಿ ನಿಮಗೂ, ನಾನು ನಿಮ್ ಭಕ್ತ, ನಿಮಗೋಸ್ಕರ ನಾನು ಪಾಯಸ ಮಾಡ್ಕೊಂಡ್ ಬಂದಿದ್ದೀನಿ, ದಯವಿಟ್ಟು ಇದನ್ನ ತಾವು ಸ್ವೀಕರಿಸಬೇಕು ಅಂತ ಕೇಳ್ಕೊಂಡು ಅವರು ಮುಂದೆ ಇಡ್ತಾನೆ. ಮಿತ್ರರೇ, ತ್ರೈಲಿಂಗ ಸ್ವಾಮಿಗಳಂತಹ ಒಬ್ಬ ಜ್ಞಾನಿಗಳಿಗೆ ಆತ ಮಾಡಿದ ಕುಚೋದ್ಯ ಗೊತ್ತಾಗ್ದಲೆ ಏನಿಲ್ಲ, ಅದನ್ನ ಎತ್ಕೊಂಡವರೇ ಅವರು ಬಕ ಬಕ ಅಂತ ಪೂರ್ತಿ ಕುಡಿದು ಬಿಟ್ರು ನೀರು. ಕುಡಿದು ತದನಂತರ ಶಾಂತವಾಗಿ ಕುಳಿತಿದ್ರು. ಹಾಗೆ ಅವರು ಮಾಡಿದ 5ನೇ ನಿಮಿಷಕ್ಕೆ ಯಾವ ಕುಹಕಿ ಒಬ್ಬ ಆ ಒಂದು ಸುಣ್ಣದ ನೀರನ್ನು ತಂದಿದ್ನೋ ಅವನು ಹೊಟ್ಟೆ ಉರಿ ಹೊಟ್ಟೆ ಉರಿ ಅಂತ ನೆಲದ ಮೇಲೆ ನರಳಾಡೋದಕ್ಕೆ ಶುರು ಮಾಡ್ದ. ಹೀಗೆ ಒಂದು ಸ್ವಲ್ಪ ಹೊತ್ತು ನರಳಾಡಿದ ಆತ ಗುರುಗಳ ಮೇಲೆ ಅವರ ಪಾದಕ್ಕೆ ಬಿದ್ದು, ತ್ರೈಲಿಂಗ ಸ್ವಾಮಿಗಳ ಪಾದಕ್ಕೆ ಬಿದ್ದು ನರಳಾಡಿ ದಯವಿಟ್ಟು ತನಗಿದ್ರಿಂದ ಮುಕ್ತಿ ಕೊಡಿಸುವಂತೆ ಬೇಡ್ಕೊಂಡ. ಹಾಗ ಕರುಣಾಮಯರಾದಂತಹ ತ್ರೈಲಿಂಗ ಸ್ವಾಮಿಗಳು ಆತನಿಗೆ ಅದರಿಂದ ಆ ನೋವಿನಿಂದ ಮುಕ್ತಿಯನ್ನ ಕೊಡಿಸ್ತಾರೆ. ಮಿತ್ರರೇ, ನಾನು ಏನಕ್ಕೆ ಈ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಗುರುವಿನ ಮಹತ್ವ ನಿಮಗೆ ಗೊತ್ತಾಗಬೇಕು. ಉದಾಹರಣೆಗೆ ಒಬ್ಬ ಗುರುವಿನ ತಾಕತ್ ಏನು ಅನ್ನುವುದಕ್ಕೆ, ಮತ್ತು ಭಗವಂತನಿಂದ ಗುರುವಿಗೆ ಅನುಗ್ರಹಿಸಲ್ಪಟ್ಟಿರುವ ಒಂದು ವರ ಏನಪ್ಪಾ ಅಂತ ಅಂದ್ರೆ, ನೀವು ಒಬ್ಬ ವ್ಯಕ್ತಿಗೆ ನೋವನ್ನುಂಟು ಮಾಡ್ತೀರಾ ಅಥವಾ ಖುಷಿಯನ್ನುಂಟು ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಅದರಿಂದ ನಿಮಗೆ ಪಾಪ ಮತ್ತು ಪುಣ್ಯಗಳು, ಅಂದ್ರೆ ಕೆಟ್ಟ ಕರ್ಮ ಒಳ್ಳೆಯ ಕರ್ಮ, ಒಂದು ಕರ್ಮಗಳು ಪ್ರೊಡ್ಯೂಸ್ ಆಗ್ತಾ ಹೋಗ್ತವೆ. ಆದ್ರೆ ಆ ಕರ್ಮ ನಿಮಗೆ ಆಗ ರಿಸಲ್ಟ್ ಕೊಡಲ್ಲ. ಉದಾಹರಣೆಗೆ ನೀವು ಒಬ್ಬನಿಗೆ ಮೋಸ ಮಾಡ್ತೀರಾ ಅನ್ಕೊಳ್ಳಿ, ನಿಮಗೆ ತಕ್ಷಣ ರಿಸಲ್ಟ್ ಸಿಗೋದಿಲ್ಲ, ನೀವು ಚೆನ್ನಾಗೇ ಇರ್ತೀರ. ಅದಕ್ಕೆ ಇವತ್ತು ಎಷ್ಟೊಂದು ಜನ ಹೇಳ್ತಾರೆ, ಅಯ್ಯೋ ಮೋಸ ಮಾಡಿದವರೆಲ್ಲ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ. ಆದರೆ ಈ ಒಂದು ಮೋಸನ ಅಥವಾ ವಂಚನೆಯನ್ನ ಗುರುವಿನ ಮೇಲೆ ನೀವು ಎಸಗಿದ್ದೆ ಆದರೆ ಕರ್ಮದ ನಿಯಮ ತಕ್ಷಣ ಕಾರ್ಯಪ್ರವೃತ್ತಕ್ಕೆ ಬರುತ್ತೆ. ಇದರರ್ಥ ಏನಪ್ಪಾ ಅಂತ ಅಂದ್ರೆ, ನೀವು ಗುರುವಿಗೆ ಏನ್ನ ಬಯಸ್ತಿರೋ ಅದು ನಿಮ್ಗೆ ಆಗ್ಲೇ ಸಿಕ್ಬಿಡುತ್ತೆ. ಉದಾಹರಣೆ, ಗುರುವಿನ ಸೇವೆ ಮಾಡುವವರಿಗೆ ಪುಣ್ಯ ಆಗಲೇ ಸಿಗುತ್ತೆ. ಮತ್ತು ಗುರು ಸುಳ್ಳು ಕೇಡು, ಅವ್ರಿಗೆ ಗುರುವಿಗೆ ಕೇಡು ಬಯಸ್ತಾ ಗುರುವಿನ ಒಂದು ಹೆಸರನ್ನ ಯಾರು ನಾಶ ಮಾಡ್ಕೊಂಡು ಓಡಾಡ್ತಾರೋ ಅಂತವರಿಗೆ ಆ ಕೇಡಿನ ಫಲ ಕೂಡ ಆಗ್ಲೇ ಸಿಗುತ್ತೆ. ಇದು ಗುರುವಿನ ಒಂದು ವಿಶೇಷತೆ ಮತ್ತು ತಾಕತ್ತು. ಮಿತ್ರರೇ, ಯಾವ ಗುರು ಭಗವಂತನೊಂದಿಗೆ ಸೌಮ್ಯವನ್ನ ಹೊಂದಿರ್ತಾನೋ ಅಥವಾ ಭಗವಂತನಿಗೆ ತನ್ನ ಮನಸ್ಸನ್ನ ಜೋಡಿಸ್ಕೊಂಡಿರ್ತಾನೋ ಅಂತಹ ಗುರುವಿಗೆ ಕರ್ಮದ ಒಂದು ವಿನಾಯಿತಿ ಇರುತ್ತದೆ. ಇವತ್ತು ನಾನು ಎಷ್ಟೋ ಸತಿ ಯೂಟ್ಯೂಬ್ ಅಲ್ಲಿ ನೋಡ್ತೀನಿ, ಗುರುಸ್ಥಾನದಲ್ಲಿರುವಂತಹ ಅನೇಕ ವ್ಯಕ್ತಿಗಳನ್ನ ಕೆಟ್ಟದಾಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಬೈಕೊಂಡು ಓಡಾಡ್ತಿರ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ, ಏನೂ ಇಲ್ಲ, ಕೆಲವೇ ದಿವಸಗಳಲ್ಲಿ ನಿಮ್ಮ ಜಾತಕದಲ್ಲಿ 9ನೇ ಮನೆ ಲಕ್ ಹೌಸ್ ಅಂತ ಏನ್ ಕರಿತೀವಿ ಅಥವಾ ಗುರುಸ್ಥಾನ ಅಂತ ಏನ್ ಕರಿತೀವಿ, ಮತ್ತು ನಿಮ್ಮ ಜಾತಕದಲ್ಲಿ ಇರುವಂತಹ ಗುರು ಕೆಡದಕ್ ಸ್ಟಾರ್ಟ್ ಮಾಡ್ತಾನೆ. ಗುರು ಕೆಡ್ತಾನೆ ಅಂತ ಅಂದ್ರೆ ಜಾತಕದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ಫೈನಾನ್ಶಿಯಲ್ ಪ್ರಾಬ್ಲಮ್ ಗಳು ಬರ್ತವೆ, ಮತ್ತು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಸಂತಾನ ಅಂತ ಏನಿರುತ್ತೆ ಅವರು ನಾಶವಾಗ್ತಾ ಹೋಗ್ತಾರೆ. ಮಿತ್ರರೇ, ಇದು ಗುರುಸ್ಥಾನದಲ್ಲಿರುವಂತಹ ತಾಕತ್ತು. ನಿಮ್ಗೆ
ಹಾಗಾಗಿ ಇತ್ತೀಚೆಗೆ ಕೆಲವೊಂದು ಸ್ವಾಮಿಗಳ ಒಂದು ಹಗರಣಗಳು ಬಯಲಿಗೆ ಬಂದಾಗ ನೀವು ಎಲ್ಲಾ ಸ್ವಾಮಿ ಮತ್ತು ಗುರುಪೀಠದಲ್ಲಿರೋರ್ನ ಅದೇ ತರ ನೋಡಿದ್ರೆ ಮತ್ತು ಅವರಿಗೆ ಅವಮಾನ ಮಾಡೋದಾಗ್ಲಿ ಮಾಡಿದ್ದೆ ಆದರೆ ಅದರ ಕರ್ಮಫಲ ನಿಮಗೆ ಶೀಘ್ರವಾಗಿ ಉಂಟಾಗುತ್ತೆ. ಅದನ್ನ ಅನುಭವಿಸಕ್ಕೂ ನೀವು ರೆಡಿ ಇರಬೇಕು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.